ದೊಡ್ಡ ಪತ್ರೆ ಎಲೆ ಅಥವಾ ಸಾಂಬಾರ್ ಬಳ್ಳಿ ಎಲೆ ನಿಮ್ಮ ಬಳಿ ಇದ್ದರೆ ಇವತ್ತು ನಾನು ಹೇಳುವ ಈ ಔಷಧಿಯನ್ನು ಶೀತ ಕಫಕ್ಕೆ ಟ್ರೈ ಮಾಡ್ಬೋದು. 4 ಎಲೆಗಳನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಟು ಮೇಲ್ಗಡೆಯಿಂದ ಒಂದು ಪ್ಲೇಟನ್ನು ಇಟ್ಟು ಸಾಂಬಾರ್ ಬಳ್ಳಿ ಎಲೆಗಳನ್ನು ಹಾಕಿ ಚೆನ್ನಾಗಿ ಆ ಕಡೆ ಈ ಕಡೆ ತಿರುವಿ ಹಾಕ್ತಾ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಬಾಡಿದ ಎಲೆಗಳನ್ನು ಅಂಗೈಯ ಮಧ್ಯದಲ್ಲಿ ಇಟ್ಟು ಚೆನ್ನಾಗಿ ಕಿವುಚಿ ರಸವನ್ನು ಹಿಂಡಿ ಇದಕ್ಕೆ 1/4 ಚಮಚದಷ್ಟು ಜೇನುತುಪ್ಪವನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ತಾ ಬಂದರೆ ಶೀತ ಕಫ ಬೇಗನೆ ಕಡಿಮೆ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ.